ಈಗ ಒಟ್ಟು ನಾವು ಇದುವರೆಗೆ 57 ಸ್ಯಾಂಪಲ್ ಅನ್ನು ಕಳಿಸಿದೀವಿ. 57ರಲ್ಲಿ 54ರದ್ದು ನಮಗೆ ಬಂದಿದೆ, 54 ನೆಗೆಟಿವ್ ಬಂದಿದೆ. ಆಮೇಲೆ ನಾವು ರಿಸಲ್ಟ್ ವೇಟ್ ಮಾಡ್ತಾ ಇರೋದು 3ಕ್ಕೆ ಮಾತ್ರ, 3ಕ್ಕೆ ವೇಟ್ ಮಾಡ್ತಾ ಇದ್ದೀವಿ. ಈಗ ನಮಗೆಲ್ಲ ಗೊತ್ತಿದೆ, ಮೊದಲು ನಾವು ಟಿ ಜೆಗಳದ್ದು 29 ಕಳಿಸಿದ್ವಿ, 29ರದ್ದು ಬಂತು. ಸಬ್ಸಿಕ್ವೆಂಟ್ ಈಗ ಮತ್ತೆ ನಾವು ಟಿ ಜೆಗಳದ್ದು, ಅಂದರೆ ಇವರು ಡೆಲ್ಲಿ ಟಿ ಜೆ ಅಲ್ಲ, ಸುರತ್ದಿಂದ ಬಂದಂಥ ಟಿ ಜೆ ಅವ್ರದ್ದು ನಾವು ಸಿಂಪ್ಟಮ್ ಇರೋದ್ರಿಂದ ಅವ್ರದ್ದು ಕಳಿಸಿದ್ದೀವಿ. ಆ ಟಿ ಜೆದ್ದು ನಮ್ಮದು ಮೇನ್ ಅಂದರೆ ವೇಟ್ ಮಾಡ್ತಾ ಇದ್ದೀವಿ. ಉಳಿದಿದ್ದಂತೂ ಪ್ರೈವೇಟ್ ಹಾಸ್ಪಿಟಲ್ ರಿಕ್ವೆಸ್ಟ್ ಮೇಲೆ ಕಳಿಸಿದ್ದೀವಿ. ಬಟ್ ದೇ ಡೋಂಟ್ ಹ್ಯಾವ್ ಅ ಟ್ರಾವೆಲಿಂಗ್ ಹಿಸ್ಟ್ರಿ ಅಥವಾ ವಿದೇಶದಿಂದ ಆಗಮಿಸಿದವರಲ್ಲ, ಪ್ರೈಮರಿ ಕಾಂಟ್ಯಾಕ್ಟ್ ಇದ್ದವರಲ್ಲ ಅವರು. ಈಗ ತಮಗೆಲ್ಲ ನಾವು ಮೊದಲೇ ತಿಳಿಸಿದಂತೆ ಈ ಮುದ್ದೆ ಬಿಹಾಳದ್ದು ವ್ಯಕ್ತಿಗಳ ಸಂಬಂಧಪಟ್ಟಂಗೆ ಪ್ರೈಮರಿ ಕಾಂಟ್ಯಾಕ್ಟ್ ಇರಬಹುದು ಅನ್ನೋ ಒಂದು ಗೆಸ್ ಮೇಲೆ ನಾವು ಕಳಿಸಿದ್ವಿ. ಅವ್ರದ್ದು ರಿಸಲ್ಟ್ ಬಂದಿದೆ, ಅವರಿಬ್ಬರದ್ದು ನೆಗೆಟಿವ್ ಬಂದಿದೆ. ಅವ್ರ ಜೊತೆಗೆ ನಾವು ಸೆಕೆಂಡರಿ ಕಾಂಟ್ಯಾಕ್ಟನ್ನು ನಮ್ಮ ಎಸ್ ಪಿ ಸಾಹೇಬರು ಅವರಿಗೂ ಸಹಿತ ನಾವು ಐಡೆಂಟಿಫೈ ಮಾಡಿ ಅವ್ರದ್ದು ಗೌರ್ಮೆಂಟ್ ಕ್ವಾರಂಟೈನ್ ಮಾಡಿದ್ವಿ. ಅವ್ರದ್ದು ನಾವೇನು ಸ್ವಾಬ್ ಕಲೆಕ್ಟ್ ಮಾಡೋಕ್ಕೆ ಪ್ರಶ್ನೆ ಬರೋದಿಲ್ಲ, ಯಾಕಂದರೆ ಪ್ರೈಮರಿ ಕಾಂಟ್ಯಾಕ್ಟ್ ಪಾಸಿಟಿವ್ ಬಂದು ಏನಾದರೂ ಆದರೆ ಮಾತ್ರ ಸಂಬಂಧ ಬರ್ತದೆ. ಹೀಗಾಗಿ ನಾವು ಅವ್ರದ್ದು ಈಗ ಅವರಿಗೆ ಗೌರ್ಮೆಂಟ್ ಕ್ವಾರಂಟೈನ್ ಮಾಡಿದ್ದೀವಿ. ಈಗ ನಾವು ಸಮಿತಿಯಲ್ಲಿ ನಿರ್ಧಾರ ಮಾಡಿದ್ದೀವಿ, ಅವರಿಗೆಲ್ಲ ಹೋಮ್ ಕ್ವಾರಂಟೈನ್ ಮಾಡ್ತೀವಿ. ಅವರಿಗೆಲ್ಲ ಅಷ್ಟು ಜನಕ್ಕೂ ಹೋಮ್ ಕ್ವಾರಂಟೈನ್ ಮಾಡ್ತೀವಿ. ಆ್ಯಸ್ ಆಫ್ ನಾವು ನಮ್ಮ ಹತ್ತಿರ ಇರೋದು ಒಟ್ಟು ಗೌರ್ಮೆಂಟ್ ಕ್ವಾರಂಟೈನಲ್ಲಿ 9 ಜನ ಮಾತ್ರ ಗೌರ್ಮೆಂಟ್ ಕ್ವಾರಂಟೈನಲ್ಲಿ ಇಟ್ಕೊಂಡಿದ್ದೀವಿ. ಅವರು ರಿಸಲ್ಟ್ ಬಂದಂಗೆ ಬಂದಂಗೆ ಮತ್ತು ಅವರು ಅವ್ರದ್ದೇನು ನಮ್ಮಲ್ಲಿ ಏನು ನಾವು ಡಿಸೈಡ್ ಮಾಡಿದ್ದೀವಿ ಸಮಿತಿಯಲ್ಲಿ, ಎಷ್ಟು ದಿವಸ ನಮ್ಮ ಹತ್ರ ಇಟ್ಕೊಳ್ಬೇಕು ಅನ್ನೋದು ನಾವು ಡಿಸೈಡ್ ಮಾಡಿದ್ದೀವಿ. ಆ ಟರ್ಮ್ ಮುಗಿದ ತಕ್ಷಣ ಅವರನ್ನ ಬಿಡುವಂಥದ್ದನ್ನು ಮಾಡ್ತೀವಿ. ಸೂರತ್ ತಬ್ಲೀಗಿ ಜಮಾತಿಂದ ಒಂದು ವಾರ ಹಿಂದೆ ಸುಮಾರು 10 ಜನ ನಮಗೆ ನಾಗ್ಠಾಣ ಹತ್ರ ಸಿಕ್ಕಿದ್ರು. ಈ ಯಾವಾಗಿಂದ ತಬ್ಲೀಗಿ ಜಮಾತ್ದು ಇಶ್ಯೂ ಸ್ಟಾರ್ಟ್ ಆಯಿತು ಆವಾಗ ನಾವು ಎಲ್ಲ ಕಡೆ ಅವ್ರದ್ದು ಐಡೆಂಟಿಫಿಕೇಷನ್ ಪ್ರಾಸೆಸ್ ಸ್ಟಾರ್ಟ್ ಮಾಡ್ತೀವಿ. ಆವಾಗ ನಾಗಠಾಣದಲ್ಲಿಯೇ ನಮಗೆ ಸುಮಾರು 10 ಜನ ಸಿಕ್ಕಿದ್ರು. ಕೂಡಲೇ ನಾವು ಒಂದು ಇನ್ಸ್ಟಿಟ್ಯೂಷನಲ್ಲಿ ಅನ್ನ ಕ್ವಾರಂಟೈನ್ ಅಲ್ಲಿ ಇಟ್ಟಿದ್ದೀವಿ. ಇವರು ಸೂರತ್ನಿಂದ ಮಹಾರಾಷ್ಟ್ರ, ಮಹಾರಾಷ್ಟ್ರದಿಂದ ಒಂದು ಬಸ್ ಹತ್ತಿ ಬೌಡತ್ನಿಗೆ ಬಂದಿದ್ದಾರೆ, ಆಮೇಲೆ ಬೈ ವಾಕ್ ನಮ್ಮಲ್ಲಿ ಬಂದಿದ್ರು. ಸೊ ನಮಗೆ ಊರಿಂದ ಕೆಲವು ಮಾಹಿತಿ ಬಂತು, ಕೂಡಲೇ ನಮ್ಮವರು ಕೂಡ ವೆರಿಫೈ ಮಾಡಿದರು. ಇಮಿಡಿಯೇಟ್ಲಿ ಡಿ ಸಿ ಜೊತೆ ಮಾತಾಡಿ ಅವ್ರಿಗೆ ಒಂದು ಕ್ವಾರಂಟೈನಲ್ಲಿ ಇಟ್ಟಿದ್ವಿ. ನಿನ್ನೆ 10 ಜನದಲ್ಲಿ ಇಬ್ಬರು ಸ್ವಲ್ಪ ಸಿಂಪ್ಟಮ್ಸ್ ತೋರಿಸ್ತಾ ಇದ್ರು, ಅವ್ರಿಗೆ ನೆಗಡಿ ಮತ್ತು ಜ್ವರ ಇತ್ತು. ಅವ್ರು ಕೂಡಲೇ ಅವ್ರದ್ದು ಸ್ವಾಬ್ ಕಲೆಕ್ಟ್ ಮಾಡಿ ಈಗ ಟೆಸ್ಟಿಂಗ್ ಹೋಗಿದೆ. ಅವ್ರದ್ದು ರಿಸಲ್ಟ್ ನಂತರ ನಾವು ಈಗ ತೀರ್ಮಾನ ಮಾಡ್ತೀವಿ. ಆದರೆ ಅವರು ಪ್ರೈಮರಿ ಮತ್ತು ಸೆಕೆಂಡ್ರಿ ಕಾಂಟ್ಯಾಕ್ಟ್ ಟ್ರೇಸಿಂಗ್ ನಾವು ಈಗ ಮಾಡ್ತಾ ಇದ್ದೀವಿ. ಅವ್ರ ಜೊತೆ ಇನ್ನು 8 ಜನ ಯಾರಿದ್ರು ಅವರು ಈಗ ಗೌರ್ಮೆಂಟ್ ಐಸೋಲೇಷನ್ ಇದ್ದಾರೆ. ಸದ್ಯಕ್ಕೆ ಇದು ಇಲ್ಲ ಅಂತ ಅನಿಸ್ತಾ ಇದೆ, ಯಾಕೆಂದ್ರೆ ಅವ್ರಿಗೆ ನಮ್ಮ ಜೈಲಲ್ಲಿ ಎಂಟ್ರಿ ಆದ ಕೂಡಲೇ ನಾವು ಅವ್ರಿಗೆ ಐಸೋಲೇಷನಲ್ಲಿ ಇಟ್ಟಿದ್ದೀವಿ. ಬಟ್ ಆದರೆ ಅವ್ರಿಗೆ ಸತತವಾಗಿ ಈಗ ವಿಚಾರಣೆ ಮಾಡ್ತಾಯಿದ್ದೀವಿ. ಡೆಲ್ಲಿ ಅವ್ರ ಟ್ರಾವೆಲ್ ಹಿಸ್ಟ್ರಿ ಪ್ರಕಾರ ಸಂಬಂಧ ಈಗ ಇನ್ನೂ ನಮ್ಮ ಮುಂದೆ ಬಂದಿಲ್ಲ, ಆದರೆ ಇದು ನಾವು ವಿಚಾರಣೆ ಮಾಡ್ತಾಯಿದ್ದೀವಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.